शिवमोग्ग जिले शिकारीपुर तालूकिन अंजनपुर होबळिय चुच्चिगुंडी एरडने क्षेत्र चुच्चिगुंडी ग्राम पंचायत नूतन अब उपाध्यक्षरत शहना बानु वैफ अब्दुल शुकूर साहेब नम ग्राम स्वर सामाजिक सेवा संस्था नम सिबंदी वर्ग कार्यक्रम के तमें स्वागत बयसते स्वागत सर नहीं ग्राम पंचायत अधिकार के बरकिंत मदल निम्न क्षेत्र में ता चटविक ನಾಲ್ಕು ಜನಕ್ಕೆ ಒಳ್ಳೆದಾಗಂಗೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತೇವೆ. ಆಮೇಲೆ ಒಂದು ಸ್ವಲ್ಪ ನೀರಿನ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಮೊದಲೇ ಚುನಾವಣೆಗಿಂತ ಮುಂಚೆ ಒಟ್ಟು ಊರು ಅಭಿವೃದ್ಧಿ ಬಗ್ಗೆ ಸ್ವಲ್ಪ ನಿಗಾ ಇಟ್ಟಿದ್ವಿ. ಮತ್ತೆ ಊರಿನ ಒಂದು ಏಳಿಗೆಗೆ ಊರುಗಳ ಒಂದು ಆಗುಗಳ ಬಗ್ಗೆ ಚರ್ಚೆ ಮಾಡ್ತಿದ್ರೆ ಸಂಘಟನೆ ಸಂಘದಿಂದ ಸೇರ್ಕೊಳ್ತಿದ್ರೆ ಮತ್ತೆ ಯಾವ್ದಾದ್ರು ಒಂದು ಬ್ಯಾಂಕ್ ಇರ್ಬೋದು ಅಥವಾ ಇತರ ಯಾವುದಾದ್ರು ಸದಸ್ಯತ್ವ ಪಡೆದಿದ್ರೆ ಬ್ಯಾಂಕ್ ನಲ್ಲಿ ಇಲ್ಲ. ಹಿಂದೆ ಒಂದ್ಸಲ ನಾನು ಸರ್ಕಾರಿ ಪ್ರೌಢಶಾಲೆ ಸರ್ಕಾರಿ ಹಿರಿಯ ಪ್ರೌಢಶಾಲೆಯಲ್ಲಿ ಅಧ್ಯಕ್ಷನಾಗಿದ್ದೆ. ಅದಲ್ಲದೇ ಈಗ ನಮ್ಮ ಇದೇ ಮುಸ್ಲಿಂ ಬಳಗದ ಒಂದು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ಅಮ್ಮರ್ ಯಾವ್ದರ ಸಂಘದಲ್ಲಿ ಯಾವ್ದರ ಕಮಿಟಿಯಲ್ಲಿ ಸ್ವಸಹಾಯ ಸಂಘದಲ್ಲಿ ಯಾವ ಸ್ವಸಹಾಯ ಸಂಘ ಸ್ವಸಹಾಯ ಸಂಘ ಅಷ್ಟೇನೆ ಸೋಷಿ ಸ್ವಸಹಾಯ ಸಂಘ ಅಂತ ಹೇಳಿ ನಮ್ಮ ಸಂಘದಲ್ಲಿ ಸೇರಿ ಹದಿನಾಲ್ಕು ಜನ ನಾವು ಸಂಘ ನಡೆಸ್ತಾ ಇದ್ವಿ. ಎಲ್ಲ ಜನ ನಮ್ಗೆ ಸಹಕಾರ ಕೊಟ್ರು. ನಾವೆಲ್ಲ ನೀರ್ ಬಗ್ಗೆ ಇದು ಎಲ್ಲ ಮಾಹಿತಿ ಏನು ಅಂತ ವಿಚಾರಿಸಿ ಎಲ್ಲರಿಗೆ ಮಾತಾಡಿಸಿ ಎಲ್ಲ ಜನಕ್ಕೆ ಎಲ್ಲ ಕೇಳ್ತಾ ಇರೋದು. ಅಂಗಡಿ ಬಂದಿದ್ರೆ ಏನು ಗ್ರಾಮ ಪಂಚಾಯತ್ ಅಂದ್ರೆ ಏನು ಏನ್ ಕೆಲಸ ಮಾಡ್ಬೇಕು ಏನು ಅಂತ ಹೇಳಿ ಎಲ್ಲ ಮಾಹಿತಿ ಕೇಳೋದು. ನಾವ್ ಗೆದ್ದಿ ಮನೆಗೆ ಕುಂತ್ರೆ ಅಂದ್ರೆ ಆಗಲ್ಲ. ಎಲ್ಲಾ ಕಡೆ ನಿಗಾ ಇದ್ದು ತುಂಬಾ ಧನ್ಯವಾದಗಳು ಸರ್. ಹಾಗಾದ್ರೆ ತಾವು ಗ್ರಾಮ ಪಂಚಾಯತ್ಗೆ ಬರೋಕ್ಕಿಂತ ಮೊದಲಾಗಿ ನಿಮ್ಮ ಊರಿನ ಜನ ನಿಮ್ಮ ಕೂಡ ಯಾವ ತರನಾಗಿ ಪ್ರೀತಿಸ ಗಳಿಸಿದ್ರು ಅನ್ನ ಮಾತಾಡಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಊರಿನ ಜನ ನಿಮ್ಗೆ ಯಾವ ತರ ಒಡನಾಟ ಇದ್ರು ಪ್ರೀತಿಸುವಷ್ಟಿಂದ ಯಾವ ತರ ಅಂತ. ನಮ್ಮ ಊರಲ್ಲಿ ಯಾವ ಜನಾಂಗವಾಗಿ ಜಾತಿ ಮತ ನಮ್ಮ ಏನು ಅದ್ರ ಬಗ್ಗೆ ಇದೇ ಇಲ್ಲ ನಮಗೆ. ಭೇದ ಭಾವನೆ ಇಲ್ಲ, ಎಲ್ಲಾ ಜನಾಂಗದವರು ಒಂದೇ. ಹೌದು, ಆ ರೀತಿಲಿ ನಾವು ಈಗ ಲಿಂಗಾಶಿರ್ಬೋದು. ಹೌದು, ಲಿಂಗಾಶಿರ್ಬೋದು ಅಥವಾ ಬಣಜಾರಿ ಸೇರ್ಬೋದು, ಈಕ ಜನನೇ ಇರ್ಬೋದು, ತಮಿಳ ಜನನೇ ಇರ್ಬೋದು, ಯಾವ ಜನರದ ಭೇದ ಭಾವ ಮಾಡೋದಿಲ್ಲ. ಅವ್ರು ಎಲ್ಲರಲ್ಲೂ ಎಲ್ಲರಿಗೂ ಒಂದೇ ದೃಷ್ಟಿಯಿಂದ ಒಂದೇ ಪ್ರೀತಿಯಿಂದ ನೋಡ್ಕೊತಾ ಬರ್ತೀವಿ ನಾವು. ಎಲ್ಲ ಒಂದೇ ಆ ಜನನೂ ಹಂಗೆ ನಮಗೆ ಪ್ರೀತಿ ಇಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದಗಳು ಸರ್. ಆಗಿದ್ವಿ ನೀವು ಮೊಟ್ಟ ಮೊದಲಿಗಾಗಿ ಗ್ರಾಮ ಪಂಚಾಯತಿನ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಗ್ರಾಮ ಪಂಚಾಯತಿ ನಾವು ಆಯ್ಕೆ ಮಾಡಿಲ್ಲ, ನಮ್ಮ ಊರಿನ ಜನ ನಮಗೆ ಗ್ರಾಮ ಪಂಚಾಯತ್ಗೆ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿ ಕಳಿಸಿದ್ದಾರೆ ಯಾಕಾಗಿ ಅಂತ? ಯಾಕಾಗಿ ನಮ್ಮಲ್ಲಿರೋ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಒಳ್ಳೆತನ ನೋಡಿ ನಮಗೆ ಗುರುತಿಸಿದ್ದಾರೆ. ಮೊಟ್ಟ ಮೊದಲಿಗೆ ನಮ್ಮ ಕ್ಷೇತ್ರವನ್ನು ದುರಸ್ತಿ ಮಾಡ್ತಾರೆ, ಸರ್ಕಾರ ಸೌಲಭ್ಯ ದುರಿಸ್ತಾರೆ ಅಲ್ವಾ, ನಮ್ಗೆ ಕಷ್ಟದಲ್ಲಿ ಭಾಗಿಯಾಗ್ತಾರೆ ಅನ್ನೋ ಮಾತಾಡಿ ತಮ್ಮನ್ನ ಆಯ್ಕೆ ಮಾಡಿದ್ರೆ ಅನ್ನೋ ಮಾತು ತಾವು ಹೇಳ್ತೀವಿ. ತುಂಬ ಧನ್ಯವಾದಗಳು ಸರ್. ಆಗಿದ್ಮೇಲೆ ಇವತ್ತು ಆಯ್ಕೆ ಆಗಿದ್ರಿ ಅಲ್ವಾ? ಆಯ್ಕೆ ಆದ್ಮೇಲೆ ಇವಾಗ ಕಡಿಯೋದು ಏನ್ ಬಹಳ ತಿಂಗಳಾಗಲಿ, ಒಂದೂರು ತಿಂಗಳಲ್ಲಿ ಈಗ ಆಗಿದೆ. ಆದ್ರೆ ಈ ಒಂದು ಅವಧಿಯಲ್ಲಿ ನೀವು ಏನಾದ್ರೂ ನಿಮ್ಮ ಊರಿನಲ್ಲಿ ಏನೇನು ಕೆಲಸ ಕಾರ್ಯಗಳು ಮಾಡಿಸ್ಬೇಕು ಅಂತ ತಾವು ಗಮನ ಹರಿಸಿದ್ರೆ? ಇಲ್ಲಿವರೆಗೂ ಅಂತೂ ಏನು ಮಾಡಿಲ್ಲ. ಹೌದು ಸರ್, ಆಲ್ರೆಡಿ ನಮ್ಮೂರಲ್ಲಿ ಮಾಡಿದ್ರೆ ಬಹಳ ಕೆಲಸ ಇದಾವೆ. ಹೌದು, ಹೇಳಿ. ಈ ರಸ್ತೆ ದುರಸ್ತಿ ಮಾಡೋದಿದೆ, ಚರಂಡಿ ದುರಸ್ತಿ ಮಾಡೋದಿದೆ. ಹೌದು, ಅಲ್ಲಿಂದ ನೀರಿನ ಅನಾನುಕೂಲತೆ ಇದೆ ಖಂಡಿತ. ಈ ಜನ ಆಮೇಲೆ ಸರ್ಕಾರ ನಮಗೆ ಏನಾದರೂ ಅನುದಾನ ರೂಪದಲ್ಲಿ ಹಣವನ್ನು ಹೆಚ್ಚುವರಿಯಾಗಿ ಕೊಟ್ರೆ ಊರನ್ನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಮ ಮನಸ್ಸಿನಾಗ ಐತಿ. ಹೌದು, ಇದು ಸರ್ಕಾರ ನಮಗೆ ಪ್ರೋತ್ಸಾಹ ಕೊಡ್ಬೇಕು. ತುಂಬಾ ಧನ್ಯವಾದಗಳು ಸರ್. ಸರ್, ಆಗಿದ್ಮೇಲೆ ನಾವು ನಿಮ್ಗೆ ಆಗದೇ ಮಾತು ಹೇಳಿದ್ವಿ, ನಮ್ಗೆ ಸರ್ಕಾರ ಕೊಡ್ತಕ್ಕಂತ ಅನುದಾನಗಳು ನಿಮ್ಮ ಕ್ಷೇತ್ರವನ್ನು ದುರಸ್ತಿ ಮಾಡಿ ಪೂರೈಸೋಕೆ ಸಾಕಾಗುತ್ತ? ಬೇಕು ಅಂದ್ರೆ ಏನ್ ಹೇಳ್ತೀರಿ ನೀವು? ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಿದ್ದಿಲ್ಲ ನಿಮ್ಗೆ 5 ವರ್ಷದ ಅವಧಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಪೂರೈಸೋದಕ್ಕೆ ಈ ಅನುದಾನಗಳು ಸಾಕಾಗುತ್ತೆ? ಬೇಕು ಅಂತ ಹೇಳ್ತೀರಿ?
ಇನ್ನು ಹೆಚ್ಚಿನ ಅನುದಾನಗಳು ಕೊಟ್ಟರೆ ನಾವು ಕೂಡ ಒಂದು ಗಾಂಧಿ ತತ್ವ ಮೇಲೆ ಒಂದು ಒಳ್ಳೆ ಮಾದರಿ ಗ್ರಾಮ ಪಂಚಾಯತಿ ಮಾಡಬಹುದು ಅಲ್ವಾ? ಅನ್ನ ಮಾತ್ರ ಹೇಳ್ತೀವಿ, ತುಂಬಾ ಧನ್ಯವಾದಗಳು ಸರ್. ಆಗಿದ್ಮೇಲೆ ನಾವು ಹೇಳಿದೀವಿ, ಏನೇ ಯಾವುದೇ ಮಾಧ್ಯಮದಲ್ಲಿ ಹೋದ್ರು ಒಂದು ಉದ್ಯೋಗಕ್ಕೆ ಒಂದು ಗೌರವ ಇದ್ದೇ ಅಲ್ವಾ? ಈಗ ನಿಮಗೆ ಒಂದು ಗೌರವಧನ ಕೊಡ್ತೇನೆ ಸರ್ಕಾರ, ಆ ಗೌರವಧನ ಬಗ್ಗೆ ತಾವು ಏನಕ್ಕೆ ಇಷ್ಟಪಡ್ತೀರಿ? ತೃಪ್ತಿ ಕೊಟ್ಟಿದೀಯಾ? ಇಲ್ಲ, ತೃಪ್ತಿ ಕೊಡಲ್ಲ. ಆ ಗೌರವಧನ ಬಗ್ಗೆ ಹೇಳ್ಬೇಕಲ್ರಿ, ಈಗ ನೀವೇ ಹೌದು ಹೇಳಲ್ಲ. ಈಗ ಒಬ್ಬ ಮನುಷ್ಯ ಕೂಲಿ ಮಾಡಕ್ ಹೋದ್ರೆ ಅವನಿಗೆ ಕನಿಷ್ಠ 300 ರೂಪಾಯಿ ಅವನಿಗೆ ಬಸ್ಟ ಎಕ್ಸ್ಟ್ರಾ ಒಂದು ಏನೋ ಒಂದು ಎಕ್ಸ್ಪೀರಿಯನ್ಸ್ ಒಂದು 50 ರೂಪಾಯಿ 100 ರೂಪಾಯಿ ಮತ್ತೆ ಒಂದ್ 400 ರೂಪಾಯಿ ದುಡ್ಕೊಂಡ್ ಬರ್ತದೆ. ಇವ್ರು ಗ್ರಾಮ ಪಂಚಾಯತಿಯಲ್ಲಿ ಇವ್ರಿಗೆ ಎಷ್ಟು ಉಪಾಧ್ಯಕ್ಷರಿಗೆ 600 ರೂಪಾಯಿ ಅನ್ನೋ ಕೊಡ್ತಿದಾರಂತೆ. ಆ ಗೌರವಧನ ಈಗ ನಾವು ಈಗ ಒಂದಿನ ಖರ್ಚು ವೆಚ್ಚ ಖರ್ಚು ವೆಚ್ಚಕ್ಕೆ ಆಗೋದಿಲ್ಲ. ಖಂಡಿತ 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 ಅಂತೂ ಬದಲಾವಣೆ ಆಗ್ಬೇಕು, ಬದಲಾವಣೆ ಆಗ್ಬೇಕು ಒಳ್ಳೆ ಒಂದು. ಯಾಕಂದ್ರೆ ಜನಸೇವೆ ಮಾಡ್ಬೇಕಂದ್ರೆ ಯಾರು ಇವತ್ತು ಸುಮ್ಮನೆ ಎಷ್ಟು ಮಟ್ಟಿಗೆ ಮಾಡಕ್ಕಾಗುತ್ತೆ? ಒಂದು ಲಿಮಿಟ್ ಇದೆ, ಉಚಿತ ಸೇವೆ ಮಾಡಕ್ಕಾದ್ರೆ ಒಂದು ಲಿಮಿಟೇಷನ್ ಇದೆ, ಅದು ಮೀರಿಂತೂ ಮಾಡಕ್ಕಾಗಲ್ಲ ಅಲ್ವಾ? ಸರಿ, ಆಗಿದ್ಮೇಲೆ ಒಂದು ಗೌರವಧನ ಉತ್ತಮ ಬೇಕು ಅನ್ನೋ ಮಾತು ಹೇಳ್ತಿದ್ದೀನಿ. ತುಂಬಾ ಧನ್ಯವಾದಗಳು ಸರ್. ಆಗಿದ್ಮೇಲೆ ಇವಾಗ ಕೇರಳ ಮಾದರಿಯ ಒಂದು ಗ್ರಾಮ ಪಂಚಾಯತಿ ಒಂದು ಸಿಸ್ಟಮೆಟಿಕ್ ವೈಖರಿ ಅಂತ ನಾವು ತಿಳಿಸಿದೀವಲ್ವಾ, ಅಂತ ಒಂದು ಗ್ರಾಮ ಪಂಚಾಯತಿ ಒಂದು ವಿಧಾನ ನಮ್ಮ ಗ್ರಾಮ ಪಂಚಾಯತಿ ಬಂದಾಗ ತಾವು ಯಾವ ತರ ಸೇವೆ ಮಾಡಕ್ ಇಷ್ಟಪಡಕ್ ಬರ್ತೀವಿ? ಈ ಕೇರಳ ಮಾದರಿದೆಯಲ್ಲ, ಆ ಒಂದು ಮಾದರಿ ನಮ್ಮ ಗ್ರಾಮ ಪಂಚಾಯತಿ ಬಂದಾಗ ನೀವು ಯಾವ ತರ ಜನಗಳ ಸೇವೆ ಮಾಡಬಹುದು? ನಾನು ಹೇಳಿದ್ಕಿಂತ ಇನ್ನೂ ಹೆಚ್ಚಾಗಿ ಯಾರೇ ಹೇಳಿದ್ನಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಜನರ ಸೇವೆ ಮಾಡಲು ಹೌದು ನಾನು ತಯಾರಿದ್ದೇನೆ. ಯಾಕಂದ್ರೆ ಅದು ಅಂತ ಬಂದಾಗ ಒಂದು ಮೋಸ ಅಥವಾ ವಂಚನೆಗಳು ಇಲ್ಲದೇನೆ ಆ ಜನಗಳು ಸೇವೆ ಮಾಡಕ್ಕೆ ಮನಪೂರ್ವಕವಾಗಿ ಸೇವೆ ಮಾಡಬಹುದು. ಯಾಕಂದ್ರೆ ಎಲ್ಲಾ ವ್ಯವಸ್ಥೆನು ಕೊಟ್ಟಿದೆ, ಒಂದು ಮಾದರಿ ಗ್ರಾಮ ಮಾಡ್ತಿದೆ ಅಂತ ಹೇಳಿದ್ರೆ ಸರ್ಕಾರ ಅಂತ ಒಂದು ಸೇವೆ ಕೂಡ ನೀವು ಮಾಡಿ ನೀವು ಒಂದು ಸ್ಥಳೀಯ ಪ್ರತಿನಿಧಿ ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಬಹುದು. ತುಂಬಾ ಧನ್ಯವಾದಗಳು ಸರ್. ಸರ್, ಆಗಿದ್ಮೇಲೆ ಇವತ್ತು ದಿನವಾಗಿ ಈ ನಮ್ಮ ಒಂದು ಗ್ರಾಮಸ್ಥರ ಸಾಮಾಜಿಕ ಸೇವಾ ಸಂಸ್ಥೆ ನಿಮ್ಮ ಬಂದಿತ್ತು ಮನೆ ಬಾಗಿಲಿಗೆ ಬಂದು ಒಬ್ಬೊಬ್ಬ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರನ್ನ ಮುಖ ಭೇಟಿಯಾಗಿ 10 ನಿಮಿಷಗಳ ಸಂದರ್ಶನ ಮಾಡಿ ಇದನ್ನ ಒಂದು ಅಂತರ್ಜಾಲದ ಮುಖಾಂತರವಾಗಿ ಇದನ್ನು ಕರ್ನಾಟಕದಾದ್ಯಂತ ಪರಿಚಯ ಮಾಡಿಸ್ತಿದೆ. ಇಂಥ ಒಂದು ಸಂಸ್ಥೆಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಸಂಸ್ಥೆ ಮಾಡ್ತಾ ಇರೋ ಕೆಲಸ ಇದು ಒಳ್ಳೆ ಉದ್ದೇಶನೇ ಅಂತಂದು ನನ್ನ ಭಾವನೆ. ಖಂಡಿತ ಖಂಡಿತ ಹೇಳಿ, ಎಲ್ಲ ಜನರಿಗೂ ಇದರ ಅನುಕೂಲತೆ ಮುಟ್ಟಬೇಕು. ಖಂಡಿತ ಹೇಳಿ, ನಮ್ಮ ಕರ್ನಾಟಕದ ನಮ್ಮ ಭಾರತ ದೇಶದ ಎಲ್ಲ ಜನರಿಗೂ ಇದರ ಸದುಪಯೋಗ ಆಗ್ಬೇಕು ಆಗ್ಬೇಕು. ತುಂಬಾ ಧನ್ಯವಾದ, ಒಳ್ಳೆ ಮಾತಾಡಿದ್ರಿ ಸರ್. ಆಗಿದ್ಮೇಲೆ ಇವತ್ತು ನಾವು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಒಂದು ಸಮಾವೇಶ ಆಯೋಜನೆ ಮಾಡಿ ನಿಮ್ಮನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಿದ್ದೀವಿ. ಅಂತ ಒಂದು ಕಾರ್ಯಕ್ರಮಕ್ಕೆ ತಾವು ಸಕಾಲದಲ್ಲಿ ಭಾಗಿಯಾಗಿ ನಮಗೆ ಸಹಕಾರ ಕೊಡ್ತೀರ? ಖಂಡಿತವಾಗಿ ಕೊಡ್ತೀರಿ ಅನ್ನೋ ಮಾತು ಹೇಳ್ತಿದ್ರಿ. ತುಂಬಾ ಧನ್ಯವಾದಗಳು. ಇಲ್ಲಿಯವರಿಗೆ ತಮ್ಮ ಅತ್ಯಮೂಲ್ಯವಾದ ಸಮಯ ನಮ್ಮೊಂದಿಗೆ ಕಳೆದಿದ್ದಕ್ಕಾಗಿ ಗ್ರಾಮ ಸ್ವರಾಜ್ ಸಾಮಾಜಿಕ ಸೇವಾ ಸಂಸ್ಥೆಯಿಂದ ಹಾಗೂ ನಮ್ಮ ಸಿಬ್ಬಂದಿ ವರ್ಗದಿಂದ ತಮಗೆ ಅಭಿನಂದನೆ ಕೂಡ ಹೇಳುತ್ತಾ ಈ ಒಂದೂವರೆ ತಿಂಗಳ ಅವಧಿಯಲ್ಲಿ ಸೇವೆ ಮಾಡಿದಿರಿ, ಇನ್ನು ಉಳಿದ ಅವಧಿಯಲ್ಲಿ 5 ವರ್ಷದ ಅವಧಿಯನ್ನು ಜನಗಳ ಪ್ರೀತಿ ವಿಶ್ವಾಸದ ಮೇರೆಗೆ ಅವರ ಒಂದು ಕುಂದು ಬಾರದಂತೆ ಉತ್ತಮವಾಗಿ ಉಳಿದ ದಿನಗಳನ್ನು ತಾವು ಸೇವೆಯಲ್ಲಿ ಪೂರೈಸಲಿ ಅಂತ ನಾವು ಶುಭ ಹಾರೈಸುತ್ತಾ ತಮಗೆ ಈ ಅಭಿನಂದನೆ ಪತ್ರ ಕೊಡುವ ಮುಖಾಂತರ ತಮಗೆ ನಾವು ಅಭಿನಂದನೆ ಕೂಡ ಹೇಳಕ್ಕೆ ಇಷ್ಟಪಡ್ತೇವೆ.